ಬೀದರ್ ಜಿಲ್ಲೆಯ ಔರಾದ್ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯನ್ನು 40 ಲಕ್ಷದ ಅನುದಾನದಲ್ಲಿ ಹೈಟೆಕ್ ಡೆಲಿವರಿ ರೂಮ್ ನಿರ್ಮಿಸಲು ಔರಾದ್ ಶಾಸಕ ಸಚಿವ ಪ್ರಭು ಚೌಹಾಣ್ ಕಾಮಗಾರಿ ಉದ್ಘಾಟಿಸಿ ಚಾಲನೆ ನೀಡಿದರು. ಕಾಮಗಾರಿಯಲ್ಲಿ ಒಳ್ಳೆಯ ಮರಳು ಒಳ್ಳೆಯ ಸಾಮಗ್ರಿಗಳನ್ನು ಬಳಸುವಂತೆ ತಿಳಿಸಿದ ಅವರು, ಆಸ್ಪತ್ರೆಯಲ್ಲಿ ಸ್ವಚ್ಛ ಭಾರತ ಬೋರ್ಡ್ ಕಾಣಿಸುವ ಜೊತೆಗೆ ಆಸ್ಪತ್ರೆಯ ಸ್ವಚ್ಛತೆಯಾಗಿ ಕಾಣಬೇಕು ಎಂದು ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಬಿರಾದರ್ ಅವರಿಗೆ ತಾಕೀತು ಮಾಡಿದರು. ಹಾಗೂ ಆಸ್ಪತ್ರೆಯಲ್ಲಿ ಬೋರ್ವೆಲ್ ಇಲ್ಲವೆಂದು ತಿಳಿದ ತಕ್ಷಣವೇ ಕರೆ ಮಾಡಿ ಬೋರ್ವೆಲ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ರಾಚಯ್ಯ ಸ್ವಾಮಿ, ಜನಜಾಗೃತಿ ನ್ಯೂಸ್, ಔರಾದ್. ಸ್ವಚ್ಛ ಭಾರತ ಅರ್ಧ ರೆಡ್ಡಿ ಬಂದ್ರು ಅವ್ರು ಹೇಳಿದೀವಿ, ಎಲ್ಲ ಪೇಶನಲ್ಲಿ ಸ್ವಚ್ಛ ಭಾರತ್ ಬೋರ್ಡ್ ನಮ್ ಕಾಣ್ಬೇಕು, ಎಕ್ದಮ್ ಕ್ಲೀನ್ ಆಗ್ಬೇಕು. ಅದು ಡೈರೆಕ್ಟ್ ಜಾಗ ಹಾಕಿದಾರೆ ರಾಯಚೂರ್. ಥೋಡಾ ಛೋಟಾ ಬಹುದು ಥೋಡೋ ಆನೆ ಸುಖ ನಿಂದ ರೇ ಬಾಬಾ. ಹೈಟೆಕ್ ಡೆಲಿವರಿ ಬಿಲ್ಡಿಂಗ್ ಇದೆ. ಎಷ್ಟು ಲಕ್ಷ ಇದೆ ಸರ್? 41 ಲ್ಯಾಕ್ಸ್ ನ 40 ಲ್ಯಾಕ್ಸ್ ಕಲ್ಯಾಣ ಕರ್ನಾಟಕ ನಮ್ಮ ಬಣ್ಣಲ್ಲಿ ಇಟ್ಟಿದ್ದೀನಿ. ಒಳ್ಳೆಬೇಕು, ಸ್ಯಾಂಡ್ ಒಳ್ಳೆ ಯೂಸ್ ಮಾಡಬೇಕು, ಕ್ಯೂರಿಂಗ್ ಮಾಡಬೇಕು, ಈ ಥರ ಎಲ್ಲ ವಾರ್ನಿಂಗ್ ಮಾಡಿದ್ದೀನಿ. ಓಕೆ ಗುರುಗಳೇ? ಓಕೆ ಸರ್.